ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೇಘ್ನಾಸ್ ಕುಕಿಂಗ್ ಚಾನಲ್. ಇವತ್ತು ನನ್ನ ಚಿಕ್ಕ ಮಕ್ಕಳಲ್ಲಿ ಹಾಗೆ ವಯಸ್ಸಾದವರಲ್ಲಿ ಕಂಡುಬರೋ ಶೀತ, ಕೆಮ್ಮು, ನೆಗಡಿಗೆ ಒಂದು ಮನೆಮದ್ದನ್ನ ತಿಳಿಸ್ತಾ ಇದ್ದೀನಿ. ಹಾಗಿದ್ರೆ ಈ ಮನೆಮದ್ದನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಅದಕ್ಕೆ ಬೇಕಾಗಿರೋ ಪದಾರ್ಥನ ಹೇಳ್ತೀನಿ. ಮೊದಲಿಗೆ ಒಂದು ಅರ್ಧ ಈರುಳ್ಳಿನ ಸಿಪ್ಪೆ ತೆಗೆದಿಟ್ಕೋಬೇಕು, 2 ಕಾಳು ಮೆಣಸು, ಹಾಗೆ ಒಂದು 4 ದೊಡ್ಡ ಪತ್ರೆ, 1 ಕಪ್ಪು ಏಲಕ್ಕಿ, 2 ಲವಂಗ, 1 ಇಂಚಷ್ಟು ಶುಂಠಿ, ಚಿಕ್ಕದಾಗಿರೋ 4 ಬೆಳ್ಳುಳ್ಳಿ ತಗೋತಿದ್ದೀನಿ. ಒಂದು ಕುಟ್ಟಾಣಿನ ತೊಗೋಬೇಕು. ನಿಮ್ಮ ಮನೇಲಿ ಕಲ್ಲಿಂದಾದರೂ ಇದ್ರೂ ಓಕೆ, ಇಲ್ಲದಿದ್ದರೆ ಸ್ಟೀಲಲ್ಲಾದರೂ ಗುಟ್ಕೋಬೋದು. ಎರಡೂ ಇಲ್ಲಪ್ಪ ಅಂದರೆ ಕಲ್ಲು ಮೇಲೂ ಜಜ್ಕೋಬೋದು. ಮೊದಲಿಗೆ ಅರ್ಧ ಈರುಳ್ಳಿ ಸಿಪ್ಪೆ ತೆಗೆದಿಟ್ಟಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ 1 ಇಂಚಷ್ಟು ಶುಂಠಿ ಹಾಕ್ತಾಯಿದ್ದೀನಿ, 2 ಕಾಳು ಮೆಣಸು, 4 ದೊಡ್ಡ ಪತ್ರೆ ಎಲೆನ ನೀಟಾಗಿ ತೊಳೆದ್ಬಿಟ್ಟು ಒರೆಸ್ಕೊಂಡು ಹಾಕ್ಕೊಳ್ಳಿ. 4 ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಕುಟ್ಕೋಬೇಕು. ಇದು ಪೇಸ್ಟ್ ಥರ ಆಗಬೇಕು, ಹಾಗಾದರೆ ರಸ ಚೆನ್ನಾಗಿ ಬಿಡುತ್ತೆ. ದೊಡ್ಡ ಪತ್ರೆಯಲ್ಲಿ ತುಂಬಾ ಪ್ರಯೋಜನಕಾರಿ ಅಂಶವಿದೆ. ಇದು ಕೆಮ್ಮು, ಶೀತ, ಹಾಗೆ ಅಲರ್ಜಿ ಥರ ಸಮಸ್ಯೆಗಳಿಗೆ ರಾಮಬಾಣನೇ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿಗೆ ಶೀತ ಬಂದರೆ, ಕೆಮ್ಮು ಬಂದರೆ ಎಷ್ಟು ಸಿರಪ್ ಹಾಕಿದ್ರೂ ಸಾಲದೆ, ಯಾವ ಸಿರಪ್ ಹಾಕಿದ್ರೂ 1 ರಿಂದ 2 ತಿಂಗಳು ಕಂಟಿನ್ಯೂ ಇದ್ದೇ ಇರುತ್ತೆ. ಆವಾಗ ಈ ರೀತಿ ನಾವು ಮನೆಮದ್ದನ್ನ ಯೂಸ್ ಮಾಡಬೇಕು. ಜಾಸ್ತಿ ಸಿರಪ್ಪು ಹಾಕಕ್ಕೆ ಹೋಗಬಾರ್ದು. ಹಾಗೆ ಈರುಳ್ಳಿಲಿ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರೋದ್ರಿಂದ ನೆಗಡಿ, ಕೆಮ್ಮಿನಂತಹ ಬ್ಯಾಕ್ಟೀರಿಯಾನೆಲ್ಲ ಹೊಡೆದೊಡಿಸುತ್ತೆ. ಹಾಗೆ ಲವಂಗ, ಶುಂಠಿನಲ್ಲೂ ಆ್ಯಂಟಿ ಆಕ್ಸಿಡೆಂಟ್ ಅಂಶ ತುಂಬಾ ಇರುತ್ತೆ. ಇದರಿಂದ ಈ ನೆಗಡಿಗೆ ಮಾಡೋ ಮನೆಮದ್ದಲ್ಲಿ ಈ ಐಟಮ್ಸ್ನ ಯೂಸ್ ಮಾಡಿದರೆ ನೆಗಡಿ, ಕೆಮ್ಮು ಬೇಗನೆ ವಾಸಿಯಾಗುತ್ತೆ. ನಾವು ಕಪ್ಪು ಏಲಕ್ಕಿ ತೊಗೊಂಡಿದ್ವಲ್ಲ, ಆ ಏಲಕ್ಕಿನ ಈ ರೀತಿ ತೇಯ್ಕೋಬೇಕು. ಈ ರೀತಿ ತೇಯ್ಕೊಂಡು ಹಾಕ್ಕೊಳ್ಳೋದ್ರಿಂದ ಬೇಗನೆ ಎಫೆಕ್ಟ್ ಕೊಡುತ್ತೆ. ಲವಂಗ ಹಾಗೆ ಏಲಕ್ಕಿನ ಈಗ ತೇಯ್ದುಬಿಟ್ಟು ಹಾಕೋಣ. ಇದರಲ್ಲಿ ಅರ್ಧ ಏಲಕ್ಕಿ ಮಾತ್ರ ತೇಯ್ತಾ ಇದ್ದೀನಿ, ಜಾಸ್ತಿ ಏನು ಬೇಕಾಗಲ್ಲ. ಮಕ್ಕಳಿಗೆ ಹಾಕೋದಲ್ಲ, ಹಾಗಾಗಿ ಸ್ವಲ್ಪನೇ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವರು ಹಾಗೆ ವಯಸ್ಸಾದವರು ಕೂಡ ತಗೋಬೋದು. ವಯಸ್ಸಾದವರಲ್ಲಿ ಈ ಚಳಿಗಾಲದಲ್ಲಿ ಕಫದ ಸಮಸ್ಯೆ ತುಂಬಾ ಇರುತ್ತೆ. ಈ ರೀತಿ ಮನೆಮದ್ದು ಮಾಡಿಕೊಡೋದ್ರಿಂದ ಅವ್ರಿಗೆ ರಿಲೀಫ್ ಅನಿಸುತ್ತೆ. ಈಗಿನ ಕಾಲದ ಅಮ್ಮಂದರು ಸ್ವಲ್ಪನೇ ಕೋಲ್ಡ್ ಆದರೂ ಸಾಕು, ಮಕ್ಕಳನ್ನ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತೀವಿ. ಅದ್ರ ಬದಲು ಮೊದಲಿಗೆ ಹೋಮ್ ರೆಮಿಡೀಸನ್ನ ಟ್ರೈ ಮಾಡ್ಕೋಬೇಕು. ಅದಕ್ಕೂ ವಾಸಿ ಆಗಲಿಲ್ಲ ಅಂದರೆ ನೆಕ್ಸ್ಟು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಬೇಕು. ದೊಡ್ಡ ಪತ್ರೆ ಎಲೆ ಶೀತ, ಕೆಮ್ಮು ಹಾಗೆ ಅಸ್ತಮಕ್ಕೆ ಮಾತ್ರ ಅಲ್ಲ, ಚರ್ಮ ರೋಗಕ್ಕೂ ಒಳ್ಳೆ ರಾಮಬಾಣನೇ ಅಂತ ಹೇಳ್ಬೋದು. ಚರ್ಮದ ಮೇಲೆ ಅಲರ್ಜಿ ಥರ ಆಗಿ ಕಡ್ತಾ ಬರ್ತಾಯಿದ್ರೆ ಈ ದೊಡ್ಡ ಪತ್ರೆ ಎಲೆನ 2ನ ತಿಂದುಬಿಟ್ಟು 1 ಗ್ಲಾಸು ಬಿಸಿನೀರು ಕುಡಿದ್ರೆ ನಿರಂತರವಾಗಿ ಕಡಿಮೆ ಆಗುತ್ತೆ. ಹಾಗೆ ಮಕ್ಕಳಲ್ಲಿ ಕಂಡುಬರೋ ಜಂತು ಹುಳುಗೂ ಇದು ಮನೆಮದ್ದು ಅಂತಲೇ ಹೇಳ್ಬೋದು. ಅದಕ್ಕೆ ಸಿರಪು ಟ್ಯಾಬ್ಲೆಟ್ ಹಾಕೋದಕ್ಕಿಂತನೂ ಈ ದೊಡ್ಡ ಪತ್ರೆ ಎಲೆನ ಸ್ವಲ್ಪ ಬಿಸಿ ಮಾಡಿ ರಸ ತೆಗೆದ್ಬಿಟ್ಟು ಅದನ್ನು 1 ಲೋಟ ಬಿಸಿನೀರಲ್ಲಿ ಹಾಕಿ ಅವರಿಗೆ ವಾರದಲ್ಲಿ 2 ರಿಂದ 3 ಸಾರಿ ಕುಡಿಸೋದ್ರಿಂದ ನಿರಂತರವಾಗಿ ಜಂತು ಹುಳು ಕಡಿಮೆ ಆಗ್ತವೆ. ಇವಾಗ ಈ ಜಜ್ಜಿಬಿಟ್ಟಿರೋ ಸೊಪ್ಪನ್ನ ತಗೊಂಡು ಈ ರೀತಿ ಒಂದು ಸ್ಟೀಲ್ ಬೌಲಲ್ಲಿ ರಸನ ತೆಕ್ಕೊಳ್ಳೋಣ. ಹಾಗೆ ತೇಯ್ದಿರೋ ಏಲಕ್ಕಿ, ಲವಂಗದ ಪೇಸ್ಟ್ನು ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರಸನ ಗ್ಯಾಸ್ ಮೇಲಿಟ್ಟು 1 ನಿಮಿಷ ಬಿಸಿ ಮಾಡಬೇಕು. 1 ವರ್ಷದೊಳಗಿರೋ ಮಕ್ಕಳಿಗೆ 2 ರಿಂದ 3 ಡ್ರಾಪ್ ಮಾತ್ರ ಹಾಕಬೇಕು. ಹಾಗೆ 2 ವರ್ಷದ ಮಕ್ಕಳಿಗೆ 4 ರಿಂದ 5 ಡ್ರಾಪು, 2 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ 1 ಸ್ಪೂನ್ನ ಹಾಕಬೇಕು. ಜಾಸ್ತಿ ಹಾಕಿದರೆ ಹಾಗೆ ಕಂಟಿನ್ಯೂ ಇದನ್ನೇ ಹಾಕ್ತಾಯಿದ್ರೆ ಬಾಡಿ ಫುಲ್ ಹೀಟ್ ಆಗುತ್ತೆ, ಮತ್ತು ಬೇರೆ ಪ್ರಾಬ್ಲಮ್ಸು ಸ್ಟಾರ್ಟ್ ಆಗ್ತವೆ. ಹಾಗಾಗಿ ಎಲ್ಲದಕ್ಕೂ ಲಿಮಿಟ್ ಅಂತ ಇರುತ್ತೆ, ನೋಡಿ ಬಳಸಬೇಕು. ದೊಡ್ಡವ್ರಿಗೆ 2 ರಿಂದ 3 ಸ್ಪೂನು 1 ಟೈಮ್ ತೊಗೊಂಡ್ರೆ ಸಾಕಾಗುತ್ತೆ. ಅಕಸ್ಮಾತ್ 1 ಟೈಮ್ ತೊಗೊಂಡ್ರೆ ಕಡಿಮೆ ಆಗಲಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಡೇ 1 ಸ್ಪೂನ್ ತೊಗೊಳ್ಳಿ, ಸಾಕಾಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟವಾದರೆ ನಿಮಗೂ ಕೋಲ್ಡ್ ಆದಾಗ ಟ್ರೈ ಮಾಡಿ ರಿಸಲ್ಟ್ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.